ನನ್ನ ಇಬ್ಬರು ಇಂದು ನಾಲ್ವರು ಆರೋಪಿಗಳು ಖಾಕಿ ಬಲೆಗೆ ಯುವ ಬ್ರಿಗೇಡ್ ಕಾರ್ಯಕರ್ತನ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಂದು ಮತ್ತೆ ನಾಲ್ವರು ಆರೋಪಿಗಳನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ನನ್ನ ಇಬ್ಬರನ್ನ ಅರೆಸ್ಟ್ ಮಾಡಿದ್ರು ಇವತ್ತು ನಾಲ್ವರು ಆರೋಪಿಗಳು ಖಾಕಿ ಬಲೆಗೆ ಹತ್ಯೆ ಪ್ರಕರಣದ ಆರು ಆರೋಪಿಗಳನ್ನು ಬಂಧಿಸಿದ ಪೊಲೀಸರು A3 ಅನಿಲ್ A4 ಶಂಕರ್ ಅಲಿಯಾಸ್ ತುಪ್ಪ A5 ಮಂಜು ಹಾಗೂ A6 ಹ್ಯಾರಿಸ್ ಪೊಲೀಸ್ ವಶಕ್ಕೆ ನನ್ನೆ ಇಬ್ಬರು ಇಂದು ನಾಲ್ವರು ಆರೋಪಿಗಳು ಖಾಕಿ ಬಲೆಗೆ ಒಟ್ಟು ಆರು ಜನರನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ A3 ಅನಿಲ್ A4 ಶಂಕರ್ ಅಲಿಯಾಸ್ ತುಪ್ಪ A5 ಮಂಜು ಹಾಗೂ A6 ಹ್ಯಾರಿಸ್ ಈಗ ಪೊಲೀಸರ ವಶದಲ್ಲಿ ನನ್ನೆ ಮಣಿಕಂಠ ಅಲಿಯಾಸ್ ಕೊಳೆಮಣಿ ಸಂದೇಶ್ ಬಂಧನ ಆಗಿತ್ತು ಪ್ರಕರಣ ಸಂಬಂಧ ಮತ್ತಷ್ಟು ಆರೋಪಿಗಳನ್ನು ಬಂಧಿಸುವ ಸಾಧ್ಯತೆ ಇದೆ ಯುವ ಬ್ರಿಗೇಡ್ ಸಂಸ್ಥಾಪಕರಾದಂತ ಚಕ್ರವರ್ತಿ ಸೂಲಿಬೆಲೆ ಅವರು ಹೇಳಿದ್ರು ಅಲ್ಲಿನ ಪ್ರತ್ಯಕ್ಷದರ್ಶಿಗಳು 8 ಜನ ಇದ್ದರು 8 ಜನ ಬಂದು ವೇಣುಗೋಪಾಲ್ ಕೊಲೆ ಮಾಡಿದ್ರು ಅಂತ ಈಗ ಪೊಲೀಸರು ಆರು ಆರೋಪಿಗಳನ್ನು ವಶಕ್ಕೆ ಪಡೆದಿದ್ದಾರೆ ಈ ಪ್ರಕರಣ ಸಂಬಂಧ ಮತ್ತಷ್ಟು ಆರೋಪಿಗಳನ್ನು ಬಂಧಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ युवा ब्रिगेड कार्यकर्तन हत्य प्रकरण के संबंध मत नावर पोलिस वशक् पड़ा ने मणिकंठ अलियास कोले मणि संदेश बंधन आगे इबर बंधु नावर आरोपी खाकी बले बिंदर ಆ ನಾಲ್ವರನ್ನ ನೀವು ನೋಡ್ತಾ ಇದ್ದೀರಿ ಹತ್ಯೆ ಪ್ರಕರಣದ ನಾಲ್ವರು ಆರೋಪಿಗಳನ್ನ ಇವತ್ತು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ವಿಚಾರಣೆ ನಡೆಯಬೇಕು ಯಾಕಾಗಿ ನಡೆದಂತ ಕೊಲೆ ಇದು ಇದರ ಹಿಂದೆ ಯಾರಿದ್ದಾರೆ ಯಾವ ಉದ್ದೇಶ ಎಲ್ಲದರ ಬಗ್ಗೆಯೂ ಕೂಡ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ युवा ब्रिगेड कार्यकर्ता वेणुगोपाल हत्ये प्रकरण के संबंध पटे वट्टु आरु जनर पोलीसरु अरेस्ट माडिदार प्रकरण संबंध मत्तष्टु आरोपिगळन्नु बंधिसुव एल्ल साध्यतेयु इदे ई बग्गे मत्तष्टु माहितियन्नु कोड्तारे नम्म प्रतिनिधि मधुसूदन इदीग नम्म जोते फोन संपर्कदल्लिद्दारे मधु वेणुगोपाल हत्येगे संबंध पटे निन्ने इब्बरन्न पोलिस अरेस्ट मू इवत नावर आरोपी अरेस्ट आगे सो यार हिन्ले बेट सकता है ವಿನಯ್ ಏನಂತೇಳಿದ್ರೆ ಈಗ ಇಡೀ ಏನು ತಿರುವನಂತಪುರದಲ್ಲಿ 9ನೇ ತಾರೀಕು ನಡೆದಂತಹ ಯುವ ಬ್ರಿಗೇಡ್ ಕಾರ್ಯಕರ್ತನ ಹತ್ಯೆ ಏನಿತ್ತು ಹತ್ಯೆಗೆ ಸಂಬಂಧಪಟ್ಟಂತೆ ಈಗ ತಿರುವನಂತಪುರ ಪೊಲೀಸರು ಫುಲ್ ಅಲರ್ಟ್ ಆಗಿರ್ತಕ್ಕಂಥದ್ದು ಯಾವಾಗ ಇಡೀ ಪ್ರಕರಣ ರಾಜಕೀಯ ತಿರುವನ್ನ ಪಡ್ಕೊಳ್ತಾ ಇತ್ತು ಜೊತೆಗೆ ಸದನದಲ್ಲೂ ಕೂಡ ಇಡೀ ಪ್ರಕರಣ ಪ್ರತಿಧ್ವನಿಸಲಿಕ್ಕೆ ಮುಂದಾಯಿತು ಆ ಸಂದರ್ಭದಲ್ಲಿ ಈಗ ಅಲರ್ಟ್ ಆಗಿರ್ತಕ್ಕಂಥ ಪೊಲೀಸರು ಪ್ರಕರಣದಲ್ಲಿ ಇರ್ತಕ್ಕಂಥ ಆರೋಪಿಗಳು ಏನಿದ್ದಾರೆ ಅವ್ರನ್ನ ಸೆರೆ ಹಿಡಿಯಲು ಯಶಸ್ವಿ ಆಗಿರ್ತಕ್ಕಂಥದ್ದು ನಿನ್ನೆಷ್ಟು ಕೂಡ ಪ್ರಕರಣದ A1 ಮತ್ತು A2 ಆರೋಪಿಗಳೇನಿದ್ರು ಅವ್ರನ್ನ ಬಂದು ಜೇಸಿಗೆ ಕೆಲಸುವಂತ ಕೆಲಸ ಆಗಿತ್ತು ಇವತ್ತು ಬೆಳಗಿನ ಜಾವ ಉಳಿದ ಇನ್ನು ನಾಲ್ವರು ಆರೋಪಿಗಳೇನಿದ್ರು ನಾಲ್ವರು ಆರೋಪಿಗಳನ್ನು ಕೂಡ ಈಗ ವಶಕ್ಕೆ ಪಡ್ಕೊಂಡಿರ್ತಕ್ಕಂಥದ್ದು ಅವರ ವಿಚಾರಣೆ ಕೂಡ ಮುಂದುವರೆದಿದೆ ಈ ಪ್ರಕರಣದಲ್ಲಿ ಮತ್ತಷ್ಟು ಜನ ಅಂದ್ರೆ ಆ ಘಟನಾ ಸ್ಥಳದಲ್ಲಿ ಇದ್ದಂತಹ ಮತ್ತಷ್ಟು ಜನರು ಏನಿದ್ರು ಅವ್ರಿಗಾಗಿ ಕೂಡ ಹುಡುಕಾಟಗಳು ಕೂಡ ನಡೀತಾ ಇದೆ ಮತ್ತಷ್ಟು ಜನರನ್ನ ಬಂಧಿಸುವಂತ ಸಾಧ್ಯತೆಗಳು ಕೂಡ ಇರುತ್ತೆ ಇನ್ನು ಇವರ ಹಿನ್ನೆಲೆಗಳನ್ನ ಗಮನಿಸೋದಾದ್ರೆ ತಿನ್ನಸಿಪುರ ಪಟ್ಟಣದ ಶ್ರೀರಾಮಪುರ ಏರಿಯಾ ಏನಿದೆ ಆ ಏರಿಯಾದ ನಿವಾಸಿಗಳೇ ಎಲ್ಲರೂ ಆಗಿದ್ದಂಥವ್ರು ಜೊತೆಗೆ ಸಂಘಟನೆಯಲ್ಲಿ ಸಕ್ರಿಯವಾಗಿ ಗುರುತಿಸಿಕೊಂಡಿದ್ದಂಥವ್ರು ಅಂದ್ರೆ ಬಹಳ 10 ವರ್ಷಗಳ ಹಿಂದೆಯಿಂದನೂ ಕೂಡ ಮೃತ ವೇಣುಗೋಪಾಲ್ ಮತ್ತೆ ಮಣಿಕಂಠ ಏನಿದ್ರೆ ಈ ಗುಂಪುಗಳ ನಡುವೆ ಸಣ್ಣ ಪುಟ್ಟ ವಿಚಾರಗಳಿಗೆ ಗಲಾಟೆಗಳಾಗ್ತಾ ಇದ್ವು ಅಂತ ವೈಮನಸ್ಸುಗಳು ಕೂಡ ಇದ್ವು ಆದ್ರೆ ಅದಾದ ನಂತರದಲ್ಲಿ ಯಾವ್ದೇ ರಾಜಕೀಯ ದ್ವೇಷಗಳು ಇರಲಿಲ್ಲ ಅಂತೇಳಿ ಸದ್ಯಕ್ಕೆ ಸ್ಥಳೀಯರು ಮಾತಾಡ್ತಾ ಇರತಕ್ಕಂಥದ್ದು ಇನ್ನು ಬಾಳೆಮಂಡಿ ಮತ್ತೆ ತರಕಾರಿ ಅಂಗಡಿಗಳೇನಿವೆ ಅಲ್ಲಿ ಅಂತ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡು ಕೂಡ ಮಣಿ ಇದ್ರು ಇನ್ನು ಈ ಇನ್ಸಿಡೆಂಟ್ ಆದ ನಂತರದಲ್ಲಿ ಈಗ ಅರೆಸ್ಟ್ ಆಗಿ ಇವ್ರನ್ನೇನ ಬಂಧಿಸಲಾಗಿದೆ ಇನ್ನು ಮೃತನ ಮನೆಗೆ ಕೂಡ ಇವತ್ತು ಬಿಜೆಪಿಯ ಸತ್ಯಶೋಧನಾ ಸಮಿತಿ ಕೂಡ ಬರ್ತಾ ಇರತಕ್ಕಂಥದ್ದು ಆ ಒಂದು ಸಿಟಿ ರವಿ ಅವರ ನೇತೃತ್ವದ ತಂಡ ಏನಿದೆ ಇನ್ನು ಕೆಲವೇ ಹೊತ್ತಿನಲ್ಲಿ ಅವರ ಮೃತನ ಮನೆಗೆ
ಭೇಟಿ ಕೊಟ್ಟು ಅಲ್ಲಿ ಅವರಿಗೆ ಸಾಂತ್ವನ ಹೇಳೋದ್ರ ಜೊತೆಗೆ ಘಟನೆಗೆ ನಿಖರವಾದ ಕಾರಣ ಮತ್ತು ಹಿನ್ನೆಲೆಯನ್ನ ತಿಳ್ಕೊಂಡು ಹೋಗುವಂತ ಪ್ರಯತ್ನವನ್ನ ಕೂಡ ಮಾಡ್ತಿದ್ದಾರೆ. ಯಾಕಂತ ಹೇಳಿದ್ರೆ ಇದು ಒಂದು ಸದನದಲ್ಲಿ ಹೆಚ್ಚು ಚರ್ಚೆ ಆಗ್ತಾ ಇದೆ, ಚರ್ಚೆ ವಿಚಾರವಾಗಿರ್ತಕ್ಕಂಥದ್ದು. ಬಿಜೆಪಿಯು ಕೂಡ ಈ ಒಂದು ವಿಚಾರವನ್ನ ಇಟ್ಕೊಂಡು ಕಾಂಗ್ರೆಸ್ ಅನ್ನ ಕಟ್ಟಿ ಹಾಕ್ಲಿಕ್ಕೆ ಎಲ್ಲಾ ತಯಾರಿಗಳನ್ನ ಕೂಡ ಮಾಡ್ಕೊಂಡಿದೆ, ಅಸ್ತ್ರವಾಗಿ ಕೂಡ ಬಳಸ್ಕೊಂಡಿದೆ. ಈ ಸಂದರ್ಭದಲ್ಲಿ ಈಗ ಸತ್ಯಶೋಧನಾ ಸಮಿತಿ ಬಂದು ಇನ್ನು ಕೆಲವು ಹೊತ್ತಿನಲ್ಲಿ ಅವರ ಪತ್ನಿಯನ್ನ ಮಾತನಾಡಿಸಿ ಇಲ್ಲಿನ ವರದಿಯನ್ನ ಪಕ್ಷಕ್ಕೆ ತಿಳಿಸಿದ್ದಾರೆ. ವೇಣ, ಎಸ್, ಥ್ಯಾಂಕ್ ಯು ಮಧು ತಮ್ಮ ಮಾಹಿತಿಗಾಗಿ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.